चली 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 भारत छोड़ो यात्रा चली, चाखों रंग समेटे हुए ये इंद्रधनुष का वेश है, कन्याकुमारी से कश्मीर तक जुड़ रहा मेरा देश है। नफरत ना बोने देंगे इस पावन पावन माही में, हम अमन के फूल खिलाएंगे बच्चा लड़ाएंगे।
तूफान उठे मुश्किल भले मौसम मिले बढ़ते कदम न रुक पाएंगे कोई रोक सके तो रोक ले आभास है विश्वास है जन जन में मन की आस है अब तोड़ ना सके कोई हमें ये हाथ से जुड़ते हाथ है हम दिल की सुन कर निकले हैं इस देश ने दिया
ಶುರುವಾಗಿದೆ ಹೊಸ ಅಧ್ಯಾಯವು ಹರಿಯುತ್ತಿದೆ ಜನಸಾಗರ ಒಟ್ಟಾಗಿವೆ ಕೋಟಿ ಕೈಗಳು ಹುಮ್ಮಸ್ಸಿನ ಜೊತೆ ಹೊರಟಿದ್ದೇವೆ ಹೆಜ್ಜೆ ಹಾಕುತ್ತೀರಾ
चली चली भारत जोड़ो यात्रा चली चाखो रंग सफेद हुए ये इंद्रधनुष का वेश है अन्य
बढ़ाना है, सद्भाव का साथ बढ़ाना है। बोलो साथ हमारे कौन चलेगा, बोलो साथ हमारे कौन चलेगा, बोलो साथ हमारे कौन चलेगा। एक मेरा कदम, एक मेरा कदम, मिल जाए जुड़ जाए अपना वतन, मिल जाए जुड़ जाए अपना वतन। चली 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 भारत जोड़ो यात्रा, चली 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 भारत जोड़ो यात्रा, चली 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 भारत जोड़ो यात्रा, चली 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 भारत जोड़ो यात्रा, चली। ಈ ದೇಶವು ಒಗ್ಗೂಡಿಸಲೆಂದು
सब मिले बढ़ते कदम न रुक पाएंगे कोई रोक सके तो रोक ले आभास है विश्वास है जन जन में मन की आस है अब तोड़ ना सके कोई हमें ये हाथ से जुड़ते हाथ है हम दिल की सुनकर निकले हैं इस देश ने दिया
ಜೊತೆ ಹೊರಟಿದ್ದೇವೆ ಈ ದೇಶವು ಒಗ್ಗೂಡಿಸಲೇ.
मौसम मिले बढ़ते कदम न रुक पाएंगे कोई रोक सके तो रोक ले आभास है विश्वास है जन जन में मन की आस है अब तोड़ ना सके कोई हमें ये हाथ से जुड़ते हाथ है हम दिल की सुनकर निकले हैं इस देश ने दिया Thank you.
अभी भारत जोड़ो यात्रा में हम आंध्र प्रदेश में प्रवेश कर चुके हैं। लोगों ने हाथों में आरती की थालियां लिए और फूल बरसाते हमारा स्वागत किया। यहाँ की भी वादियाँ बहुत खूबसूरत है, बहुत सुंदर से पहाड़ और रास्तों से हम अभी चल के आ रहे हैं। हम भी जोड़े, भारत जोड़ो, जोड़ो जोड़ो, भारत जोड़ो। I am seeing this yatra as a tapasya in understanding our people, in understanding our land and in understanding myself. When this bifurcation took place, certain commitments were made to the people of Andhra Pradesh. Those are fundamental commitments, and they are commitments made by the Indian Union, and we think those commitments should be fulfilled. This is a very good starting point to build the Congress Party in Andhra Pradesh. Thank you for walking with us. Thank you for your love and affection. Thank you for your help. भारत जोड़ो यात्रा में हम आंध्र प्रदेश में प्रवेश कर चुके हैं। हम यही देखते आ रहे हैं कि हर स्टेट में हमको प्यार मिल रहा है, बस प्यार दिखाने के अलग अलग तरीके हैं। लोगों ने हाथों में आरती की थालियां लिए और फूल बरसाते हमारा स्वागत किया। यहाँ की भी वादियाँ बहुत खूबसूरत है, बहुत सुंदर से पहाड़ और रास्तों से हम अभी चल के आ रहे हैं। छोटे छोटे बच्चे, इतना जुनून था उनके अंदर, जय भीम और कांग्रेस और संविधान के नारे लगा रहे थे छोटे छोटे बच्चे। बहुत अच्छा लग रहा है, बहुत सपोर्ट मिल रहा है। आंध्र के लोगों को हम तहे दिल से धन्यवाद देते हैं। Job creation in our economy has always happened on the back of small and medium businesses, on the back of a strong agricultural sector. And demonetization and GST have destroyed both these systems. India's ability to create jobs has been crippled. At the same time, massive transfer of wealth is taking place from the poor people and from the middle class to a handful of really rich business people. I'll give you a very good example. I was told in Bellary that Bellary is the jeans capital of India. This is a huge asset for India. If we support the jeans industry in Bellary, if we give them the protection they need, we will get many, many entrepreneurs who will give lakhs and lakhs of jobs out of Bellary. So the focus has to shift from two or three big business people to the people who actually create the jobs. And a lot of work will have to be done to bring that economy back to life. बहुत हुई महंगाई की मार, अब तो बस करो मोदी सरकार। आप देखिए महंगाई से लोग किस तरीके से त्रस्त हैं। मगर ये निकम्मी सरकार पूरे तरीके से महंगाई पे काबू ना पाकर सांप्रदायिक तरीके से देश में भाईचारा बिगाड़ने की कोशिश कर रही है। इस तरीके की सरकार नहीं चलेगी, देश सद्भावना से चलेगा, प्यार से चलेगा। इसको लेकर राहुल गांधी जी ने जो यात्रा निकाली है, लोगों में एक उत्साह है। लोग चाहते हैं कि देश एक रहे। हर कल्चर के लोग इस भारत जोड़ो यात्रा में हैं और देश को एक रखने की जो कोशिश है राहुल जी, उसके साथ कदम से कदम मिलाकर आज इस यात्रा में चल रहे हैं। नफरत छोड़ो, भारत जोड़ो। बीजेपी हैज एक्चुअली गॉट टू और थ्री ऑब्जेक्टिव्स। द फर्स्ट ऑब्जेक्टिव इज टू मेंटेन द कास्ट हायरार्की एंड टू इवेंचुअली kill the Indian constitution. Objective number two is to make sure that Indian women are always subservient to Indian men. And the third objective is to divide India along religious lines. That is basically the goal of the BJP. The Congress views
is diametrically opposed to this. We protect the constitution, we protect the rights of women, and we bring communities and religions together. We are a party that defends the rights of poor people, farmers, laborers, small and medium businesses. It does not discriminate between caste, community, religion, state. And we are a party that understands how to bring harmony to this nation. Bharat Jodo Yatra ka laksh Hindustan ko phir se jodne ka hai. Hindustan mein jo hinsa phailai ja rahi hai, uske samne khade hone ka hai. क्यों बात नहीं करते हो तुम भूखे मजलूम इंसानों की? क्यों भटकाते हो नए नए कानून लाकर गंदी सी? क्यों बतलाते नहीं हो तुम हालात हिंदुस्तानियों की? जब किसान भूख से मर जाएगा तब खुदा रूठ जाएगा, तो एक सैलाब आएगा, इनकलाब आएगा। मेरा नाम मोहम्मद इम्तियाज है, मैं एमए उर्दू ऑनर्स कर रहा हूँ। गोदी मीडिया जो है वो अपोजिशन को छुपा के रखता है, इसलिए ये यात्रा मुझे इसलिए सही लग रहा है क्योंकि इस यात्रा से ज़मीनी तौर पर जो राहुल गांधी के नेतृत्व में हो रहा है, तो इसमें क्या है कि हम लोग लोगों से जुड़ पा रहे हैं और फिर पता चल रहा है कि कैसे रिलीजन तो अलग है, कास्ट से भी कास्ट को बांटा जा रहा है। तो उन लोगों के ख्याल में जो नेगेटिव थिंकिंग है वो कम से कम अभी दूर हो रहा है। जो सत्ते पे है वो किसी की बात नहीं करते, भूखे मजलूमों की बात नहीं करते, बढ़ती हुई महंगाई, बेरोजगारी, किसानों की बात नहीं करते। जिस तरह से जीएसटी लगा है ये इतना इफेक्ट किया है लोअर मिडिल क्लास को। जब से गैस की कीमत बढ़ी है तो आप समझिए कि महीना खत्म होने से पहले ही गैस खत्म हो जाता है और दूसरा बुक करना पड़ता है। नोटबंदी का क्या फायदा हुआ, सरकार ने चुप्पी बांध रखी है और इससे इतना बटोरा गया पैसा, वो अभी काम लगेगा 2024 के इलेक्शन में लगेगा। काम तो है ही नहीं। अब समझ लीजिए, अग्निवीर तो छोड़ दीजिए, अग्निवीर ऐसा है कि वो पूरी जिंदगी मेहनत किया और किसी तरह फौज में वो एडमिट होता है, उसके बाद वो 4 साल फौज रहता है, उसके बाद वो फिर अपने बैक जिंदगी में आ जाता है, तो सर उसको क्या फायदा हुआ? मैं दोस्तों से यही कहूंगा, किसी भी तरह का साथ देना हो तो आप भारत जोड़ो यात्रा का, राहुल गांधी का साथ दे सकते हैं। ಹಿಂದೆ ಎಂದಿತ್ತು ಸರ್ಕಾರ ಏನ್ ಮಾಡಿದ್ರು ಅಂದ್ರೆ ಯಶಸ್ವಿನಿ ಅಂತ ಒಂದು ಮಾಡಿದ್ರು, ಯಾವುದೇ ಮಲ್ಟಿಪ್ಲೆಕ್ಸ್ ಹಾಸ್ಪಿಟಲ್ಗಳವಲ್ಲ ನಮ್ಮ ರಾಜ್ಯದಲ್ಲಿ, ನಮ್ಮ ಆರೋಗ್ಯವನ್ನ ಚೆಕ್ ಮಾಡಿಸ್ಕೊಂಡು ಏನಾರ ಸಮಸ್ಯೆ ಇದ್ರೆ ಅಲ್ಲಿ ಇಟ್ಕೊಂಡು ಉಚಿತವಾಗಿ ಇಲ್ಲಿ ಕ್ಲೈಮ್ ಆಗೋದು ದುಡ್ಡು, ನಾವು ದುಡ್ಡು ಕೊಟ್ಟರೆ 1,000 ಒಬ್ಬರಿಗೆ 500,000 ಕಟ್ಟಿ ಸೇರ್ದಾರಾಗಿರ್ತೀವಿ ನಾವು, ಡೈರಿಗೆ ಇರ್ಬೋದು, ಸೊಸೈಟಿಗಳಿಗಿರ್ಬೋದು, ಆ ಮುಖಾಂತರ ನಮ್ಗೆ ಅನುಕೂಲ ಇತ್ತು, ಅದನ್ನೇನೋ ಬೊಮ್ಮ ಏನೋ ಮಾಡ್ತೀನಿ ಅಂತಾರೆ, ಮಾಡಲಿಲ್ಲ, ಮಾಡಕ್ ಆಗ್ತಿಲ್ಲ ಅಂತ ಹೇಳಿ ಈಗ ತುರ್ತಾಗಿ ಅದನ್ನ ತೆಗೆದಾಕಿದ್ರು. ಯಾರು ತೆಗೆದಾಕಿದ್ರು? ಮೋದಿ ಆಯುಷ್ಮಾನ್ ಭಾರತ ಕಾರ್ಡು ಅಂತ ಮಾಡಿದ್ರು, ಅದು ಎಲ್ಲಿಗೆ? ಯಾವ ಪ್ರೈವೇಟ್ ಹಾಸ್ಪಿಟ್ಲಿಗೂ ಉಪಯೋಗ ಇಲ್ಲ ಅದು, ಅವನ ಅಪಘಾತಕ್ಕೀಡಾಗಿರ್ಲಿ, ಹಾವು ಕಡ್ದಿರ್ಲಿ, ಕಿಡ್ನಿ ಪ್ರಾಬ್ಲಮ್ ಮತ್ತೊಂದು ಆಗಿರುತ್ತೆ. ಯಶಸ್ವಿನಿ ಕಾರ್ಡು, ಆ ಕಾರ್ಡ್ ಮುಖಾಂತರ ನಾವು ಅಪೋಲೋ ಹಾಸ್ಪಿಟ್ಲ್ ಇರ್ಬೋದು, ಕೊಲಂಬಿಯ ಏಷ್ಯಾ ಇರ್ಬೋದು ಈ ಭಾಗದಲ್ಲಿ, ಅಥವಾ ನೀವು ಬೆಂಗಳೂರಲ್ಲಿ ಏನು ಎಲ್ಲಿ ಇದೇ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಮಾಡಿಸ್ಕೋಬೋದಾಯ್ತು ಆ ರೈತ, ಅದ ಮೋದಿ ಬಂದು ತೆಗೆದ್ಬಿಟ್ರು, ಇದು ಮೊದಲನೇ ಅಪರಾಧ ಅವ್ರು ಮಾಡಿದ್ದು. ನಾವ್ ದೇರ್ ಆರ್ ಸಮ್ ಪಾಲಿಸೀಸ್ ಟು ಇಂಪೋರ್ಟ್ ಮಿಲ್ಕ್ ಫ್ರಮ್ ಮಿಲ್ಕ್ ಪ್ರಾಡಕ್ಟ್ಸ್ ಮಿಲ್ಕ್ ಪೌಡರ್ ಅಂಡ್ ಎವ್ರಿಥಿಂಗ್ ಫ್ರಮ್ ಯುರೋಪಿಯನ್ ಕಂಟ್ರೀಸ್ ಫ್ರಮ್ ಆಸ್ಟ್ರೇಲಿಯಾ ಅಂಡ್ ದೇರ್ ವಾಸ್ ಎ ಬಿಗ್ ಎಜಿಟೇಷನ್ ಬೈ ದ ಫಾರ್ಮರ್ಸ್ ಆರ್ಗನೈಸೇಷನ್ಸ್ ನಾಟ್ ಟು ಇಂಪೋರ್ಟ್ ವಿಚ್ ವಿಲ್ ಡೈರೆಕ್ಟ್ಲಿ ಎಫೆಕ್ಟ್ ದ ಮಾರ್ಕೆಟ್ ಆಫ್ ಅವರ್ ಕಂಟ್ರಿ. ಸೊ ನೌ ದೇರ್ ಇಸ್ ಎ ಬಿಟ್ ಸ್ಲೋ ಇನ್ ಇಂಪ್ಲಿಮೆಂಟ್ ಆಫ್ ದ ಪಾಲಿಸಿ, ಬಟ್ ಡೆಫಿನೆಟ್ಲಿ ಇಫ್ ದಿಸ್ ದಿ ಸೇಮ್ ಗವರ್ನಮೆಂಟ್ ಕಮ್ಸ್ ಟು ಪೊಸಿಷನ್ ಅಗೇನ್, ದಿಸ್ ಡೈರಿ ವಿಚ್ ವಿ ಕಾಲ್ ಎಸ್ ಪೀಪಲ್ಸ್ ಮಿಲ್ಕ್ ಆಫ್ ಇಂಡಿಯಾ, ದಟ್ ವಿಲ್ ಬಿ ಡಿಸ್ಟರ್ಬ್ಡ್ ಎ ಲಾಟ್. ಐಡಿಯಾಸ್ ದಟ್ ವಿ ಹ್ಯಾಡ್ ವಾಸ್ ಅ ಸ್ಕೀಮ್ ವೇರ್ ವಿ ವುಡ್ ಗಿವ್ ಗ್ಯಾರಂಟೀಡ್ ಇನ್ಕಮ್ ಟು ಪೀಪಲ್. ದ ಐಡಿಯಾ ವಾಸ್ ಟು ಗಿವ್ 72,000 ರುಪೀಸ್ ಟು every poor person in the country. So I think we have to protect the farmer, of course, in agriculture, but we also have to protect him with support systems which are not necessarily in agriculture. Many farmers walking with Rahul Gandhi hope the yatra will set the tone for a regime change and end their suffering. On 30th, the yatra entered Karnataka.
since then, every single day, there has been more than 60 to 70,000 people who walk with us every day. So every single person who walks gets a bottle of water, has a buttermilk, eats a packet of biscuit. So Karnataka Pradesh Youth Congress took it on upon us to make sure the environment is clean. After every single day, every kilometer that the yatris walk, behind that there are our green yatris. These green yatris, 100 of them are working day in, day out to make sure after the yatra leaves, every single bottle, every single paper, every single packet is being picked up and recycled. Not one piece of waste is going into the environment. Responsible citizens of Karnataka are making sure the environment is clean so that our children don't need to worry. ನನ್ನ ಕೆಲಸ ಇಲ್ಲ ಅಂತ ನನಗೆ ಹಸಿರುದಳದಲ್ಲಿ ಒಂದು ಒಳ್ಳೆ ಪೊಸಿಷನ್ ಸೂಪರ್ವೈಸರ್ ಆಗಿ ಕೊಟ್ಟವ್ರೆ. ಕಷ್ಟದಾಗ ಸಹಾಯ ಮಾಡಿ ನಮಗೆ, ನಾಲ್ಕು ಜನ ನೋಡಂಗ ಇಲ್ಲಿ ತನ ಬಂದಿವೆ ಅಂದ್ರೆ ಅವರಿಗೆ ಕೈ ಮುಗಿ ಬರ ಸಹಸಿರುದಾರೆ. ಭಾರತ್ ಜೋಡೋ ಯಾತ್ರಾ ಇಸ್ ಅ ಗ್ರೇಟ್ ಇನಿಷಿಯೇಟಿವ್, ಸೊ ವಿ ಮೇಡ್ ಶೋರ್ ದಟ್ ದ ಎನ್ವೈರನ್ಮೆಂಟ್ ಬಿಕಾಸ್ ಆಫ್ ದ ಯಾತ್ರಾ ಕಾನ್ ಗೋ ರಾಂಗ್. ವೆನ್ ದ ಇನಿಷಿಯೇಟಿವ್ ಇಸ್ ಸೋ ಗ್ರೇಟ್, ಈವನ್ ದ ಎನ್ವೈರನ್ಮೆಂಟ್ ಹ್ಯಾಸ್ ಟು ಬಿ ಟೇಕನ್ ಕೇರ್. ಹಳೆ ನಮ್ಮ ಸುಭದ್ರ ಸರ್ಕಾರ ಏನು 60 ವರ್ಷ ಆಡಳಿತ ಇದಕ್ಕೆ ಹೋಗ್ಬೇಕಂತ ನಾನು ಆಸೆ ಪಡ್ತೀನಿ. ಈ ಬಿಜೆಪಿ ಬಂದಾಗ್ಲದನು ರೈತರಿಗೆ ಯಾರಿಗೇನು ಸುಖ ಇಲ್ಲ. ದರ ಏರಿಕೆ ಆಗಿರ್ಬೋದು, ನಿರುದ್ಯೋಗ ಸಮಸ್ಯೆಗಳಾಗಿರ್ಬೋದು, ಭ್ರಷ್ಟಾಚಾರಗಳು, ಸರಿಯ ನಡವಳಿಕೆ ಇಲ್ಲ. ಈಗ 1,000 ರೂಪಾಯಿ 1,100 ರೂಪಾಯಿ ಗ್ಯಾಸ್ ಆಗಿದೆ, ನನಗೆ ಆ ಕೈಲಿ ಆಗ್ತಾ ಇಲ್ಲ. ಇವತ್ತು ನಾನು ಎಂಎ ಮಾಡ್ಕೊಂಡಿದ್ದೀನಿ, ಸೊ ಉದ್ಯೋಗ ಇಲ್ಲ. ಕಾರಣ ಯಾಕಂದ್ರೆ 10 ವರ್ಷದ ಕೆಳಗೆ ಹೇಳ್ಕೊಂಬಂದಂಥ ಮಾತುಗಳು ಒಂದೊಂದು ದೃಢವಾಗಿ ನಿರ್ವಹಿಸಿಲ್ಲ. 10 ವರ್ಷದಿಂದ ಹೇಳ್ತೀನಿಲ್ಲ, 500 ರೂಪಾಯಿ ದುಡಿದ್ರು ನೆಮ್ಮದಿ ಜೀವನ ಮಾಡ್ತಾ ಇದ್ದೆ. ಕಾಂಗ್ರೆಸ್ ಪಾರ್ಟಿ ಅನ್ನೋದು ಏನಿದೆಲ್ಲ, ಉದ್ಧಾರಕ್ಕಾಗಿಯೇ ಸೃಷ್ಟಿಯಾಗಿರ್ತಕ್ಕಂಥ ಒಂದು ಪಾರ್ಟಿ ಇದು. ಸರ್, ಯಾಕಂದ್ರೆ ಈಕ್ವಲ್ ಆಗಿ ನೋಡ್ತಾ ಇದ್ದಿದ್ದು ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಪಕ್ಷ ಚಲೋ ಪಕ್ಷ ಅಂತ ಇದು ಪಕ್ಷದ ಪರವಾಗಿ ಮಾಡ್ತಕ್ಕಂಥ ಯಾತ್ರೆ ಅಂತೂ ಅಲ್ಲವೇ ಅಲ್ಲ. ಭಾರತ್ ಜೋಡೋ ಕಾರ್ಯಕ್ರಮ ಮನೆ ಮನೆಯಲ್ಲಿ ಮಾತಾಗಿದೆ. ಯಾತ್ರೆ ಏನಂತ ಸರ್, ಏನು ಕನ್ಯಾಕುಮಾರಿಯಿಂದ ಕಾಶ್ಮೀರದ ಏನು ಯಾತ್ರೆ ಮಾಡ್ತಾ ಇದ್ದಾರೆ. ಇದೊಂದು ಐತಿಹಾಸಿಕ ಯಾತ್ರೆ, ಇದೊಂದು ಪಾಸಿಟಿವ್ ಅಪ್ರೋಚ್ ಅಂತಾನೆ ಹೇಳ್ಬೋದು. ಕರ್ನಾಟಕ ಅಷ್ಟೇ ಹೊರಪಡಿಸ್ತಾ ಹೇಳ್ತಾ ಇಲ್ಲ, ಎಲ್ಲ ರಾಜ್ಯಗಳಲ್ಲೂ ಕಾಂಗ್ರೆಸ್ ಬರಬೇಕು. ಇಷ್ಟು ಕಾಂಗ್ರೆಸ್ ಬರಲಿ ಅಂತೇಳಿ ಎಲ್ಲರಿಗೆ ಅಪೇಕ್ಷೆ ಇದೆ. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಸೀಟಿಗೆ ಕುತ್ಕೋಬೇಕು, ಮತ್ತೆ 60 ವರ್ಷ ಮುಂದಕ್ಕೆ ಹೋಗ್ಬೇಕು ಅಂತ ನಾನು ಆಸೆ ಪಡ್ತೀನಿ ಸರ್. ಅದು ಒಂದೇ ಅಕ್ಷರಲ್ಲಿ ರಾಹುಲ್ ಗಾಂಧಿ ನಂಬರ್ 1. ಬಣ್ಣಗಳು ಕೂಡಿ ತಾಳಿವೆ ಕಾಮನ ಬಿಲ್ಲಿನ ಬೇಷವ ಕನ್ಯಾಕುಮಾರಿ
मुश्किल भले मौसम मिले बढ़ते कदम न रुक पाएंगे कोई रोक सके तो रोक ले आभास है विश्वास है जन जन में मन की आस है अब तोड़ ना सके कोई हमें ये हाथ से जुड़ते हाथ है हम दिल की सुनकर निकले हैं इस देश ने दिया Thank you.
ವಿಶ್ವಾಸವು ಶುರುವಾಗಿದೆ, ಹೊಸ ಅಧ್ಯಾಯವು ಹರಿಯುತ್ತಿದೆ, ಜನಸಾಗರ ಒಟ್ಟಾಗಿವೆ, ಕೋಟಿ ಕೈಗಳು ಹುಮ್ಮಸ್ಸಿನ ಜೊತೆ ಹೊರಟಿದ್ದೇವೆ, ಈ ದೇಶವು ಒಗ್ಗೂಡಿಸಲೆಂದೇ ನಮ್ಮೊಂದಿಗೆ ಹೆಜ್ಜೆ ಹಾಕುತ್ತೀರ, ನಮ್ಮೊಂದಿಗೆ ಹೆಜ್ಜೆ ಹಾಕುತ್ತೀರ, ನಮ್ಮೊಂದಿಗೆ ಹೆಜ್ಜೆ ಹಾಕುತ್ತೀರಾ.
सब मिले बढ़ते कदम न रुक पाएंगे कोई रोक सके तो रोक ले आभास है विश्वास है जन जन में मन की आस है अब तोड़ ना सके कोई हमें ये हाथ से जुड़ते हाथ है हम दिल की सुनकर निकले हैं इस देश ने दिया बच्चा लड़ाएंगे
ಶುರುವಾಗಿದೆ ಹೊಸ ಅಧ್ಯಾಯವು ಹರಿಯುತ್ತಿದೆ ಜನಸಾಗರ ಒಟ್ಟಾಗಿವೆ ಕೋಟಿ ಕೈಗಳು ಹುಮ್ಮಸ್ಸಿನ ಜೊತೆ ಹೊರಟಿದ್ದೇವೆ ಈ ದೇಶವು ಒಗ್ಗೂಡಿಸಲೆಂದೇ ನಮ್ಮೊಂದಿಗೆ ಹೆಜ್ಜೆ ಹಾಕುತ್ತೀರ ನಮ್ಮೊಂದಿಗೆ ಹೆಜ್ಜೆ ಹಾಕುತ್ತೀರ ನಮ್ಮೊಂದಿಗೆ ಹೆಜ್ಜೆ ಹಾಕುತ್ತೀರಾ ಉಳಿಸೋಣ ಬೆಳೆಸೋಣ ಈ ದೇಶವ ಉಳಿಸೋಣ ಬೆಳೆ
ಪಕ್ಕದ ಮೈಕ್ ಆನ್ ಮಾಡಿ, ದಯವಿಟ್ಟು ಪಕ್ಕದ ಮೈಕ್ ಆನ್ ಮಾಡಿ. ಎಲ್ಲರೂ ಹೇಳಬೇಕು, ಈಗ ಜೊತೆಗೆ ಹೇಳಬೇಕು, ಜೋಡಿಸಿ ಜೋಡಿಸಿ. ಇನ್ನೊಂದ್ ಸ್ವಲ್ಪ ಸೌಂಡ್ ಬರ್ಲಿ, ಜೋಡಿಸಿ ಜೋಡಿಸಿ ಜೋಡೋ. ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ 3,500 ಕಿಲೋಮೀಟರ್ ನಡೀತಾ ಇದ್ದಾರೆ, 1,500 ಕಿಲೋಮೀಟರ್ ಮುಗಿಸಿದ್ದಾರೆ, ಇನ್ನ 2,000 ಕಿಲೋಮೀಟರ್ ಹೋಗ್ಬೇಕು. ನೀವು ಶಕ್ತಿ ಕೊಡಬೇಕಾ ಹೌದಾ ಇಲ್ಲವಾ ರಾಹುಲ್ ಗಾಂಧಿ ಅವರಿಗೆ? ಈಗ ಇಂದು ವೇದಿಕೆಗೆ ನಾಯಕರನ್ನ ಸ್ವಾಗತ ಮಾಡಲಿದ್ದಾರೆ ಸ್ಥಳೀಯ ಶಾಸಕರು, ಯುವ ಮುಖಂಡರು ಆದಂತ ಬಸವನಗೌಡ ದದ್ದಲ್ ಅವರು ನಮ್ಮನ್ನೆಲ್ಲ ಸ್ವಾಗತ ಮಾಡಲಿದ್ದಾರೆ. ಜೋಡೋ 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 ಜೋಡೋ. ಬಂಧುಗಳೇ, ನಮ್ಮ ನೇತಾರರು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೆ ಏನ್ ಭಾರತ್ ಜೋಡ, ಭಾರತ ಏಕೈತೆ ಕಾರ್ಯಕ್ರಮದ ಅಂಗವಾಗಿ ನಮ್ಮ ನೇತಾರರಾದಂತ ರಾಹುಲ್ ಗಾಂಧೀಜಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಅವ್ರನ್ನ ಕೋರ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ನೆಚ್ಚಿನ ಮಾಜಿ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ನಮ್ಮ ರಾಜ್ಯದ ಉಸ್ತುವಾರಿಗಳಾದಂತ ಸುಜಿರ್ವಾಲ್ ಸಾಹೇಬರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೊಬ್ಬ ರಾಷ್ಟ್ರೀಯ ನಾಯಕರಾದಂತ ವೇಣುಗೋಪಾಲ್ ಸಾಹೇಬರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಬಂಧುಗಳೇ, ವೇದಿಕೆ ಮೇಲಿರುವಂತ ಎಲ್ಲ ಹಿರಿಯ ನಾಯಕರನ್ನ ಸ್ವಾಗತ ಕೋರಿ ಭಾರತ ಯಾತ್ರೆಯಲ್ಲಿ ಭಾರತೀಯ ಹೆಜ್ಜೆಯನ್ನು ಹಾಕಿರುವಂತ ಎಲ್ಲ ಯಾತ್ರಿಕರಿಗೆ ನಿಮ್ಮೆಲ್ಲರ ಪರವಾಗಿ ಅವರ ಪಾದಾರಗಳಿಗೆ ನನ್ನ ನಮಸ್ಕಾರಗಳನ್ನ ಹೇಳ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ನಮ್ಮ ರಾಹುಲ್ ಗಾಂಧೀಜಿ ಅವರು ಇವತ್ತು ಈ ಭಾಗದಲ್ಲಿ ಬಂದಿದ್ದಾರ, ನಮ್ಮ ಜಿಲ್ಲೆ ಪಾವನವಾಗಿದೆ ಪಾವನವಾಗಿದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ರಾಹುಲ್ ಗಾಂಧೀಜಿ ಅವರಿಗೆ ಕೂಡ ಪಾದಾರಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಬಂಧುಗಳೇ, ಈಗ ತಾವೆಲ್ಲರೂ 4-6 ಜಿಲ್ಲೆಗಳಿಂದ ಮೂಲೆ ಮೂಲೆಯಿಂದ ಬಂದಿದ್ದೀರಾ ರಾಹುಲ್ ಗಾಂಧಿ ಅವರ ಮಾತನ್ನ ಕೇಳೋದಿಕ್ಕೆ. ಈಗ ರಾಹುಲ್ ಗಾಂಧಿ ಅವರು ತಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾರೆ, ಅದಕ್ಕೆ ಮೊದಲು ದಯವಿಟ್ಟು ಎಲ್ಲರೂ ಧ್ವನಿಗೂಡಿಸಿ ಏನಕ್ಕೆ ಜೋಡೋ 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 ಜೋಡೋ. ರಾಹುಲ್ ಗಾಂಧಿ ಅವರಿಗೆ ನಾನೀಗ ರಾಹುಲ್ ಗಾಂಧಿ ಅವರನ್ನ ಸ್ವಾಗತ ಮಾಡ್ತಾ ಇದ್ದೇನೆ ಮಾತಾಡ್ಲಿಕ್ಕೆ.
स्टेज पे कांग्रेस पार्टी के सब वरिष्ठ नेता, भीड़ में कांग्रेस के नेता, कार्यकर्ता भाइयों और बहनों, आप सबका यहां बहुत बहुत स्वागत, नमस्कार। वेदिके मेले आसीन एला कांग्रेस पक्ष नायक जनस्तोमला कांग्रेस पक्ष कार्यकर्तरे एलू आदर नमस्कार। कुछ दिन पहले हमने कन्याकुमारी से कश्मीर तक ये भारत जोड़ो यात्रा शुरू की। केलो दिन हिंदे कन्याकुमारी कश्मीर वरेगे भारत जोड़ो यात्रे नाव प्रारंभ माड़ी दीवी। भारत जोड़ो यात्रा की क्या जरूरत है? भारत जोड़ो यात्रा आवश्यकते एनी दे? आज अगर हम अपने देश को, इस प्रदेश को देखें तो बीजेपी और आरएसएस ने पूरे देश में नफरत और हिंसा फैला रखी है। इवत्तु नम देश दली नाउ परिस्थितियन्न नोडिद्रे इडी देश दली भारतीय जनता पार्टी मत्तु आरएसएस इवत्तु कोपवन्न द्वेषवन्न बित्ता इदे। ये देश नफरत और हिंसा का देश नहीं है। नम देश द्वेष मत्तु असूया वंदु नम देश अल्ल, और नफरत और हिंसा से इस देश को कोई फायदा नहीं मिलने वाला है। इवत्तु ई द्वेष मत्तु असूयेयिंद मत्तु हिंसाचारदिंद नम देशक्के एनु लाभ आगोदिल्ल। भारत जोड़ो यात्रा में हम सुबह चलना शुरू करते हैं और शाम तक चलते हैं। इवंदु भारत जोड़ो यात्रेयल्लि नावु बेळग्गेयिंद प्रारंभ माडि इवत्तु सायंकालदवरेगे ई पादयात्रेयन्न माड्ता इद्दीवि। मैं सिद्धरामय्य जी, डीके शिवकुमार जी और कांग्रेस के सब नेता एक साथ घंटों चलते हैं। ई पादयात्रेयल्लि नानु सिद्धरामय्यनवरु, डीके शिवकुमारवरु मत्तु कांग्रेस पक्षद अनेक नायकरु ई भारत जोड़ो यात्रेयल्लि पाल्गोळ्ता इद्दारे। दिन में 6-7 घंटे चलते हैं। दिनदल्लि 6-7 घंटेगळ काल नावु पादयात्रेयन्न माड्ता इद्दीवि। उस समय हम कोई भाषण नहीं करते, हम कर्नाटक की जनता को ज्ञान नहीं देते। आ वंदु संदर्भदल्लि नावु यावुदे भाषणगळन्नु माडोदिल्ल, नम्म ई देशद जनरिगे नावु यावु बुद्धिमातन्न हेळ्ता इल्ल। जिससे भी हम मिलते हैं, चाहे वो किसान हो, मजदूर हो, व्यापारी हो, युवा हो, माता बहन हो, हम चुप रहते हैं और उनकी बात सुनते हैं और समझने की कोशिश करते हैं। इवत्तु नावु एल्लरन्न भेटी आगिरतक्कंत संदर्भदल्लि अदु रैतर आगिरबहुदु, कार्मिकर आगिरबहुदु, इवत्तु यावुदे जन युवकर आगिरबहुदु, अवर मातुगळन्न नावु आलिस्ता इद्दीवि, आ मातुगळन्न नावु अर्थ माड्कोळ्ता इद्दीवि। 7 घंटे सुनने के बाद हम 10-15 मिनट बोलते हैं। इवत्तु 7 घंटेगळ काल अवरु मातुगळन्न केळिद मेले नावु केवल 10-15 निमिषगळ इवत्तु भाषणगळन्न माड्ता इद्दीवि। किसानों से मिलते हैं, उनसे
एमएसपी के बारे में बात होती है, उनकी मुश्किलों के बारे में बात होती है, पानी की समस्या के बारे में बात होती है, जो बारिश से उनके खेत में नुकसान हुआ है उसके बारे में बात होती है। ಯಾವಾಗ ನಾವು ರೈತರನ್ನ ಭೇಟಿ ಆಗ್ತೀವಿ, ನಾವು ಅವರನ್ನ ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅವರ ಹೊಲಗದ್ದೆಗಳಲ್ಲಿ ಆಗಿರ್ತಕ್ಕಂತ ಈ ಅತಿವೃಷ್ಟಿ ಆಗಿರ್ತಕ್ಕಂತ ನಷ್ಟದ ಬಗ್ಗೆ ನಾವು ಅವರನ್ನ ತಿಳ್ಕೊಳ್ತಾ ಇದ್ದೀವಿ, ಅವರ ಕಷ್ಟಗಳ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೀವಿ, ಅವರ ನೀರಿನ ಸಮಸ್ಯೆಗಳ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೀವಿ। ಆಜಾದ್ ಹಿಂದೂಸ್ತಾನ್ ಮೇ ಪಹಲಿ ಬಾರ್ ಹಮಾರ ಕಿಸಾನ್ ಟ್ಯಾಕ್ಸ್ ದೇ ರಹಾ ಹೈ। ನಮ್ಮ ದೇಶದ ಸ್ವಾತಂತ್ರ್ಯದ ನಂತರ ಮೊಟ್ಟ ಮೊದಲ ಬಾರಿಗೆ ನಮ್ಮ ದೇಶದ ರೈತರು ಇವತ್ತು ಟ್ಯಾಕ್ಸ್ ಕೊಡ್ತಕ್ಕಂತ ಪರಿಸ್ಥಿತಿ ಉದ್ಭವ ಆಗಿದೆ। 5% ಫರ್ಟಿಲೈಸರ್ ಪೇ, 5% ಇವತ್ತು ನಮ್ಮ ಗೊಬ್ಬರದ ಮೇಲೆ ನಾವು ಟ್ಯಾಕ್ಸ್ ಅನ್ನ ಕೊಡ್ತಾ ಇದ್ದೀವಿ। 12% ಜಿಎಸ್ಟಿ ಟ್ರ್ಯಾಕ್ಟರ್ ಪೇ, 12% ಇವತ್ತು ಜಿಎಸ್ಟಿ ಟ್ಯಾಕ್ಸ್ ಅನ್ನ ನಾವು ಟ್ರ್ಯಾಕ್ಟರ್ ಮೇಲೆ ಕೊಡ್ತಾ ಇದ್ದೀವಿ। 18% ಪೆಸ್ಟಿಸೈಡ್ ಪೇ, 18% ನಾವು ಔಷಧಿಗಳ ಮೇಲೆ ಪೆಸ್ಟಿಸೈಡ್ ಮೇಲೆ ಇವತ್ತು ಕೊಡ್ತಾ ಇದ್ದೀವಿ। ಔರ್ ಡೀಸೆಲ್ ಕೆ ಲಿಯೆ ತಕರೀಬನ್ 90 ರೂಪಾಯಿ ಲೀಟರ್, ಇವತ್ತು ನಮ್ಮ ಡೀಸೆಲ್ 90 ರೂಪಾಯಿ ಟ್ಯಾಕ್ಸ್ ಅನ್ನ ನಾವು ಕೊಡ್ತಾ ಇದ್ದೀವಿ। ಜಬ್ ಹಮ್ ಕಿಸಾನೋ ಸೆ ಪೂಚ್ತೆ ಹೈ ಖೇತ್ ಸೆ ಕಿತ್ನಾ ಪೈಸಾ ಬನ್ತಾ ಹೈ, ಹಮೆ ಬತಾತೆ ಹೈ ಕಿ ಮುಷ್ಕಿಲ್ ಸೆ ಥೋಡಾ ಸಾ ಪೈಸಾ ನಿಕಲ್ತಾ ಹೈ। ನಾವು ರೈತರನ್ನ ಕೇಳಿದಾಗ ಇವತ್ತು ವ್ಯವಸಾಯದಿಂದ ನಿಮಗೆ ಎಷ್ಟು ಹಣ ಬರ್ತಾ ಇದೆ ಅಂತ ಕೇಳಿದಾಗ ಅವರು ಬಹಳ ಕಷ್ಟದಿಂದ ನಮಗೆ ಬಹಳ ಅಲ್ಪ ಹಣವನ್ನ ಬರ್ತಾ ಇದೆ ಅಂತಕ್ಕಂಥದ್ದು ರೈತರು ನಮಗೆ ಹೇಳ್ತಾ ಇದ್ದಾರೆ। ಕಪಾಸ್ ಕೆ ಕಿಸಾನ್ ಸೆ ಕಲ್ ಬಾತ್ ಹುಯಿ, ಹತ್ತಿ ಬೆಳೀತಕ್ಕಂಥ ರೈತರಿಂದ ನಾವು ನಿನ್ನೆ ಅವ್ರ ಜೊತೆ ಮಾತನಾಡಿದೀವಿ। ಹಮ್ನೆ ಉಸ್ಸೆ ಪೂಚಾ ಪಿಛ್ಲೆ 10 ಸಾಲ್ ಮೇ ಕಿತ್ನೆ ಸಾಲೋ ಮೇ ಆಪ್ನೆ ಪೈಸಾ ಬನಾಯಾ, ನಾನು ಅವ್ರನ್ನ ಕೇಳಿದ್ದು 2-10 ವರ್ಷದಲ್ಲಿ ನೀವು ಎಷ್ಟು ಹಣ ಮಾಡಿದೀರಿ ಈ ಒಂದು ವ್ಯವಸಾಯದಿಂದ ಅಂತ ಹೇಳಿ ಕಾಕಿ 10 ಸಾಲ್ ಮೇ ಸೆ 7 ಸಾಲ್ ನುಕ್ಸಾನ್ ಹುಯಾ 3 ಸಾಲ್ ಪೈಸಾ ಬನಾಯ। ಅವ್ರು ಹೇಳಿದ್ರು ನಾವು 10 ವರ್ಷದಲ್ಲಿ 7 ವರ್ಷ ನಮಗೆ ನುಕ್ಸಾನ್ ಆಗಿದೆ, 7 ವರ್ಷ ನಮಗೆ ನಷ್ಟ ಆಗಿದೆ, ಕೇವಲ 3 ವರ್ಷ ನಮಗೆ ಲಾಭ ಆಗಿದೆ ಅಂತ ಹೇಳಿದ್ದಾರೆ। ಹಮೆ ಬತಾಯ ಕಿ ಬಾರಿಶ್ ಕೆ ಕಾರಣ उसको जबरदस्त नुकसान हुआ, पूरा खेत बर्बाद हो गया। और ಹೇಳಿದ್ರು ಇವತ್ತು ಅತಿವೃಷ್ಟಿಯಿಂದ ಜಾಸ್ತಿ ಮಳೆ ಆಗಿದ್ರಿಂದ ನಮಗೆ ಸಂಪೂರ್ಣವಾಗಿ ನಮ್ಮ ಹೊಲಗಳಲ್ಲಿ ನಮ್ಮ ಬೆಳೆ ನಷ್ಟ ಆಗಿದೆ ಅಂತಕ್ಕಂಥದ್ದು ನಮಗೆ ತಿಳಿಸಿದ್ದಾರೆ। ಮೇನೆ ಉಸ್ಸೆ ಪೂಚಾ ಬೀಮಾ ಕೆ ಬಾರೆ ಮೇ ಪೂಚಾ, ಇನ್ಶೂರೆನ್ಸ್ ಕೆ ಬಾರೆ ಮೇ ಪೂಚಾ, ಕಹತಾ ಹೈ ಕಿ ಸರ್ಕಾರ ಕಾ ಜೋ ಇನ್ಶೂರೆನ್ಸ್ ಸ್ಕೀಮ್ ಹೈ ವೋ ಚೋರಿ ಹೈ, ಇನ್ಶೂರೆನ್ಸ್ ಸ್ಕೀಮ್ ನಹೀ ಹೈ ಚೋರಿ ಹೈ। ನಾನು ರೈತರನ್ನ ಕೇಳಿದೆ ಈ ಫಸಲ್ ಬೀಮಾ ಯೋಜನೆ ಇಂದ ಏನು ನಿಮಗೆ ಲಾಭ ಆಗಿದೆಯಾ ಅಂತ ಕೇಳಿದ್ರೆ ರೈತರು ನನ್ನನ್ನು ಹೇಳಿದ್ದಾರೆ ಏನಂತಂದ್ರೆ ಇದು ಫಸಲ್ ಬೀಮಾ ಯೋಜನೆಯಿಂದ ನಮಗೇನು ಲಾಭ ಆಗಿಲ್ಲ, ಇದರಿಂದ ನಮಗೆ ಕಳತನ ಆಗ್ತಾ ಇದೆ, ಇವತ್ತು ಸರ್ಕಾರ ನಮಗೆ ಲೂಟಿ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ। ಮೇನೆ ಉನ್ಸೆ ಪೂಚಾ ಸರ್ಕಾರ ನೇ ಆಪ್ಕೆ ಲಿಯೆ ಕ್ಯಾ ಕಿಯಾ, ನಾನು ಅವ್ರನ್ನ ಕೇಳಿದೆ ಇವತ್ತು ಸರ್ಕಾರ ನಿಮಗೋಸ್ಕರ ಏನ್ ಮಾಡಿದೆ ಅಂತ ಕೇಳ್ತಾ ಹೇ 70,000 ಕರೋಡ್ ರೂಪಾಯಿ ಹಮಾರ ಕರ್ಜಾ ಮಾಫ್ ಕಿಯಾ। ಅವ್ರು ಹೇಳ್ತಾ ಇದ್ದಾರೆ ನಾವು 70,000 ಕೋಟಿ ಸಾಲ ಮನ್ನಾ ಮಾಡಿದೀವ ಅಂತ ಹೇಳಿ। ಮೇನೆ ಪೂಜಾ ಆಪ್ಕಾ ಕಿತ್ನಾ ಕರ್ಜಾ ಮಾಫ್ ಹುವಾ, ನಾನು ಅವ್ರು ಕೇಳಿದೆ ನಿಮ್ಮ ಎಷ್ಟು ಸಾಲ ಮನ್ನಾ ಆಗಿದೆ ಅಂತ ಹೇಳಿ, 4 ಲಕ್ಷ ರೂಪಾಯಿ ಕರ್ಜಾ ಮಾಫ್ ಹುವಾ, 4 ಲಕ್ಷ ಇವತ್ತು ಸಾಲ ಮನ್ನಾ ಆಗಿದೆ ಅಂತ ಅವ್ರು ಹೇಳಿದ್ರು। ಮೇನೆ ಕಾ ಯೇ ತೋ ತುಮ್ ಯುಪಿಎ ಕಿ ಬಾತ್ ಕರ್ ರಹೆ ಹೋ, ಮೈ ತೋ ಬಿಜೆಪಿ ಕೆ ಸವಾಲ್ ಪೂಚ್ ಕೆ ಬಾರೆ ಮೇ ಸವಾಲ್ ಪೂಚ್ ರಹಾ ಹೂ। ನಾನು ಹೇಳಿದೆ ಅವರಿಗೆ ನೀವು ಇದನ್ನ ಸಾಲ ಮನ್ನಾ ಆಗಿದೆ ಯುಪಿಎ ಗವರ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದೀರಿ, ನೀವು ಬಿಜೆಪಿ ಗವರ್ಮೆಂಟ್ ಬಗ್ಗೆ ಏನಾದ್ರೂ ಸಾಲ ಮನ್ನಾ ಮಾಡಿದೆ ಅಂತ ಅವ್ರನ್ನ ಕೇಳಿದೆ ನಾನು। ಕಹತಾ ಹೈ ಬಿಜೆಪಿ ಕಿ ಸರ್ಕಾರ ನೇ ಹಮಾರೆ ಲಿಯೆ ಕುಚ್ ನಹೀ ಕಿಯಾ, ಹೇಳ್ತಾ ಇದ್ದಾರೆ ಬಿಜೆಪಿ ಸರ್ಕಾರ ನಮ್ಮ ರೈತರಿಗೋಸ್ಕರ ಏನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ। ಯೇ ಹೈ ಹಾಲತ್ ಕರ್ನಾಟಕ ಕೆ ಕಿಸಾನ್ ಕಿ, ಇದು ನಮ್ಮ ಕರ್ನಾಟಕ ರಾಜ್ಯದ ರೈತರ ಪರಿಸ್ಥಿತಿ ಆಗಿದೆ। ನರೇಂದ್ರ ಮೋದಿ ಜಿ ನೇ ನೋಟ್ಬಂದಿ ಕಿ ಔರ್ ಗಲತ್ ಜಿಎಸ್ಟಿ ಲಾಗು ಕಿ, ನರೇಂದ್ರ ಮೋದಿ ಅವರು ಇವತ್ತೇನು ನೋಟ್ಬಂದಿ ಮಾಡಿದ್ರು ಮತ್ತು ತಪ್ಪಾಗಿ ಜಿಎಸ್ಟಿ ಅನ್ನ ಇವತ್ತು ನಮ್ಮ ಮೇಲೆ ಹೇರಿದ್ದಾರೆ। ಮೈ ಆಪ್ಸೆ ಪೂಚ್ನಾ ಚಾಹತಾ ಹೂ ಯಹಾಂ ಪೆ ಕೋಯಿ ಏಕ್ ವ್ಯಕ್ತಿ ಹೈ ಜಿಸ್ಕೋ ನೋಟ್ಬಂದಿ ಸೆ ಫಾಯ್ದಾ ಹುವಾ ಹೋ,
ನಾನು ಇಲ್ಲಿ ನಿಮ್ಮನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ನೋಟ್ ಬಂದಿಯಿಂದ ಯಾರಿಗಾದ್ರೂ ಒಬ್ಬರಿಗಾದ್ರೂ ಲಾಭ ಆಗಿದೆಯಾ? ಏಕ್ ಆದ್ಮಿ ಹೇ ಜಿಸ್ಕೋ GST ಸೇ ಫಾಯ್ದಾ ಹುವಾ ಹೈ. ಯಾರು ಒಬ್ಬರಾದ್ರೂ ಇದ್ದಾರೆ ನಿಮಗೆ GST ಇಂದ ಲಾಭ ಆದ್ರೆ ಯಾರಾದ್ರೂ ಒಬ್ಬರಾದ್ರೂ ಇದ್ದಾರಾ? ಜೊ ಹಮಾರೆ ಛೋಟೆ ವ್ಯಾಪಾರಿ ಹೇ, ಮಿಡಲ್ ಸೈಜ್ ಬಿಸ್ನೆಸ್ ಹೇ, ಜೋ ರೋಜ್ಗಾರ್ ದಿಲ್ವಾತೆ ಹೇ, ವೋ ಸಬ್ ನಷ್ಟ ಹೋ ಗಯೆ, ಖತಮ್ ಹೋ ಗಯೆ GST ನೋಟ್ ಬಂದಿಗೆ ಕಾರಣ. ಇವತ್ತು ನಮ್ಮ ಮಾಧ್ಯಮ ವ್ಯಾಪಾರಿಗಳು, ಬೀದಿ ವ್ಯಾಪಾರಿಗಳು ಇವತ್ತು ಸಂಪೂರ್ಣವಾಗಿ ನಾಶ ಆಗಿ ಹೋಗಿದ್ದಾರೆ ಈ GST ಮತ್ತು ನೋಟ್ ಬಂದಿ ಅಂತ ಅಂತಕ್ಕಂಥದ್ದು ನಮಗೆ ಗೊತ್ತಾಯ್ತು. ಆಜ್ ಹಿಂದೂಸ್ತಾನ್ ಅಪ್ನೆ ಯುವಾಕೋ ರೋಜ್ಗಾರ್ ನಹೀ ದೇ ಸಕ್ತಾ. ಇವತ್ತು ನಮ್ಮ ದೇಶ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಿರುದ್ಯೋಗಿ ಯುವಕರಿಗೆ ಇವತ್ತು ನೌಕರಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ ಸಡಕೋ ಪೇ ಮೇರೆ ಸಾಥ್ ಯುವಾ ಚಲತೆ ಹೇ. ಇವತ್ತು ಈ ರಸ್ತೆಗಳ ಮೇಲೆ ನನ್ನ ಜೊತೆ ಈ ದೇಶದ ಯುವಕರು ನಡೀತಾ ಇದ್ದಾರೆ. ಪಹಲ ಸವಾಲ್ ಪೂಛತಾ ಹೂ, ಪಢಾಯಿ ಕಿ ಡಿಗ್ರಿ ಲೀ? ನಾನು ಮೊದಲು ಅವ್ರಿಗೆ ಕೇಳ್ತಾ ಇದ್ದೀನಿ, ನೀವು ಓದಿದ್ದೀರಾ, ಡಿಗ್ರಿ ಮಾಡಿದ್ದೀರಾ? ಸಬ್ಕೆ ಸಬ್ ಕಹತೆ ಹೇ ಪಢಾಯಿ ಕಿ ಡಿಗ್ರಿ ಮಿಲಿ. ಅವ್ರು ಹೇಳ್ತಾ ಇದ್ದಾರೆ ಹೌದು ನಾವು ಓದಿದೀವಿ, ನಾವು ಡಿಗ್ರಿ ಮಾಡಿದೀವಿ. ಅವ್ರು ಫಿರ್ ಮೇ ಪೂಛತಾ ಹೂ ಉಸ್ ಡಿಗ್ರಿ ಕಾ ಫಾಯ್ದಾ ಮಿಲಾ? ಮತ್ತೆ ಅವ್ರಿಗೆ ಕೇಳ್ತಾ ಇದ್ದೀವಿ ಡಿಗ್ರಿ ಇಂದ ನಿಮ್ಗೆ ಏನಾದ್ರೂ ಲಾಭ ಆಗಿದೆಯಾ? ರೋಜ್ಗಾರ್ ಮಿಲಾ? ನಿಮ್ಗೆ ಏನಾದ್ರೂ ನೌಕರಿ ಸಿಕ್ಕಿದೆಯಾ? ಅವ್ರ ಸಬ್ಕೆ ಸಬ್ ಕಹತೆ ಹೇ ಕುಚ್ ನಹೀ ಮಿಲಾ, ಬೇರೋಜ್ಗಾರ್. ಎಲ್ಲರೂ ಹೇಳ್ತಾ ಇದ್ದಾರೆ ನಮ್ಗೇನೂ ಸಿಕ್ಕಿಲ್ಲ, ನಾವೆಲ್ಲರೂ ನಿರುದ್ಯೋಗ ಆಗಿದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಾಯಿಯೋ ಬೇನು ದುನಿಯಾ ಕಾ ದೂಸರಾ ಅಮೀರ್ ವ್ಯಕ್ತಿ ಹಿಂದೂಸ್ತಾನ್ ಕಾ ಹೇ. ಇವತ್ತು ಎಲ್ಲ ಅಣ್ಣ ತಮ್ಮಂದಿರೇ ತಾಯಂದಿರೇ, ಇವತ್ತು ಇಡೀ ವಿಶ್ವದ ಎರಡನೇ ಅತಿ ಶ್ರೀಮಂತ ವ್ಯಕ್ತಿ ನಮ್ಮ ಭಾರತದವನಿದ್ದಾನೆ. ಅಗರ ಆಪ್ ದುನಿಯಾಗೆ ಸಬ್ಸೆ ಅಮೀರ್ ಲೋಗೋಗಿ ಲೈನ್ ಲಗಾ ದೋ, ದೂಸರೆ ನಂಬರ್ ಪೆ ಹಿಂದೂಸ್ತಾನ್ ಕಾ ಏಕ್ ವ್ಯಕ್ತಿ ಆತಾ ಹೇ. ಒಂದು ವೇಳೆ ನೀವು ಇಡೀ ವಿಶ್ವದ ಅತಿ ಶ್ರೀಮಂತ ಜನರ ನೀವು ಒಂದು ಪಟ್ಟಿಯನ್ನ ತಯಾರು ಮಾಡಿದ್ರೆ ಇವತ್ತು ಎರಡನೇ ಸ್ಥಾನದಲ್ಲಿ ನಮ್ಮ ಭಾರತದ ವ್ಯಕ್ತಿಯನ್ನ ಕಾಣಿಸ್ತಾನೆ. ಉಸ್ಕೋ ಹಿಂದೂಸ್ತಾನ್ ಕೆ ಪ್ರಧಾನ ಮಂತ್ರಿನೇ ಹಿಂದೂಸ್ತಾನ್ ಕಾ ಪೂರಾ ಇನ್ಫ್ರಾಸ್ಟ್ರಕ್ಚರ್ ಪಕಡಾ ದಿಯಾ. ಅವರಿಗೆ ಆ ವ್ಯಕ್ತಿಗೆ ಇವತ್ತು ನಮ್ಮ ದೇಶದ ಪ್ರಧಾನ ಮಂತ್ರಿಗಳು ನಮ್ಮ ದೇಶದ ಸಂಪೂರ್ಣ ಸಂಪನ್ಮೂಲಗಳನ್ನ ಅವರಿಗೆ ದಾರಿ ಎರೆದಿದ್ದಾರೆ. ಏರ್ಪೋರ್ಟ್ ಪಕಡಾ ದಿಯೆ, ಏರ್ಪೋರ್ಟ್ ಕೊಟ್ಟಿದ್ದಾರೆ, ಪೋರ್ಟ್ ಪಕಡಾ ದಿಯೆ, ಪೋರ್ಟ್ ಕೊಟ್ಟಿದ್ದಾರೆ, ಖೇತಿ ಕಾ ಬಿಸ್ನೆಸ್ ಪಕಡಾ ದಿಯಾ. ಇವತ್ತು ನಮ್ಮ ರೈತರ ಒಂದು ವ್ಯವಸಾಯನೂ ಅವ್ರಿಗೆ ಕೊಟ್ಟಿದ್ದಾರೆ. ಸಡಕೋ ಕಾ ಬಿಸ್ನೆಸ್ ಪಕಡಾ ದಿಯಾ. ಇವತ್ತೆಲ್ಲ ರೋಡ್ ಕನ್ಸ್ಟ್ರಕ್ಷನ್ ಕಾಂಟ್ರಾಕ್ಟ್ ಅವ್ರಿಗೆ ಕೊಟ್ಟಿದ್ದಾರೆ. ಅಬ್ ಟೆಲಿಕಾಂ ಪಕಡಾ ರೇ, ಇವತ್ತು ಟೆಲಿಫೋನ್, ಇವತ್ತೇನು ಮೊಬೈಲ್, ಆ ಒಂದು ಬಿಸ್ನೆಸ್ ಕೂಡ ಅವ್ರಿಗೆ ಕೊಡ್ತಾ ಇದ್ದಾರೆ. ಯೇ ದುನಿಯಾ ಮೇ ದೂಸರೆ ನಂಬರ್ ಪೆ ಅಮೀರೋಗಿ ಲಿಸ್ಟ್ ಪೆ ದೂಸರೆ ನಂಬರ್ ಪೆ ಆತಾ. ಇವರು ಇಡೀ ವಿಶ್ವದ ಅತಿ ಶ್ರೀಮಂತರ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದಾರೆ. ಆಪ್ ಮುಜೆ ಯೇ ಸಮಜಾವ್ ಕಿ ಹಿಂದೂಸ್ತಾನ್ ಮೇ ಏಕ್ ತರಫ್ ದುನಿಯಾಗೆ ಸಬ್ಸೆ ಅಮೀರ್ ಲೋಗ್ ಔರ್ ದೂಸರಿ ತರಫ್ ದುನಿಯಾ ಮೇ ಸಬ್ಸೆ ಜ್ಯಾದಾ ಬೇರೋಜ್ಗಾರ್ ಲೋಗ್, ಯೇ ಕ್ಯಾ ಹೋ ರಹಾ ಹೈ? ಇವತ್ತು ನೀವು ನನಗೆ ತಿಳಿಸ್ರಿ, ಇವತ್ತು ಒಂದು ಕಡೆ ಇಡೀ ವಿಶ್ವದ ಅತಿ ಶ್ರೀಮಂತ ಜನರು ಒಂದು ಕಡೆ ಇದ್ರೆ, ಇವತ್ತು ಇಡೀ ದೇಶದಲ್ಲಿ ನಿರುದ್ಯೋಗಿ ಯುವಕರು ಒಂದು ಕಡೆ ಇದ್ದಾರೆ. ಇನ್ ವ್ಯಕ್ತಿಯೋಗೆ ಜೇಬ್ ಮೇ ಪೈಸಾ ಕಹಾಂ ಸೇ ಆ ರಹಾ ಹೈ? ಈ ಒಂದು ಶ್ರೀಮಂತ ವ್ಯಕ್ತಿಗಳಲ್ಲಿ ಹಣ ಎಲ್ಲಿಂದ ಬರ್ತಾ ಇದೆ? ಯೇ ಕಿಸ್ಕಾ ಪೈಸಾ ಹೈ? ಇದು ಯಾರ ಹಣ ಇದೆ? ಭಾಯಿಯೋ ಬಹನೋ ಯೇ ಹಿಂದೂಸ್ತಾನ್ ಕೆ ಕಿಸಾನೋ ಕಾ ಮಜ್ದೂರೋ ಕಾ ಆಪ್ಕಾ ಪೈಸಾ ಹೈ. ಅಣ್ಣ ತಮ್ಮಂದಿರೇ, ಇವತ್ತು ಈ ಹಣ ನಮ್ಮ ದೇಶದ ರೈತರ ಹಣ, ಇದು ನಿಮ್ಮ ಹಣ ಇದೆ. ಔರ್ ಕರ್ನಾಟಕ ಸರ್ಕಾರ ನೇ ಸಬ್ ರೆಕಾರ್ಡ್ ತೋಡ್ದಿ ಹೈ. ಮತ್ತು ಕರ್ನಾಟಕ ಸರ್ಕಾರ ಈ ಎಲ್ಲ ರೆಕಾರ್ಡ್ ಅನ್ನ ಇವತ್ತು ಮುರಿದಿದೆ. 40% ಕಮಿಷನ್ ಸಬ್ ಚೀಸ್ ಪರ್ ಕುಚ್ ನೀ ಛೋಡಾ. 40% ಇವತ್ತು ಲಂಚ ಎಲ್ಲದರಲ್ಲಿ ಯಾವುದು ಬಿಟ್ಟಿಲ್ಲ. ಪಕೋಡೆ ಬನಾನೆ ಹೇ ತಬ್ಬಿ 40% ದೇನಾ ಪಡೆಗಾ. ಯಾರಿಗಾದ್ರೂ ಪಕೋಡೆ ಮಾಡೋದಿದ್ರು 40% ಲಂಚ ಕೊಡ್ಬೇಕು ಇವ್ರಿಗೆ. ಉನಿಕೆ ಲೋಗ್ ರಿಸೈನ್ ಕರ್ ರೇ, ಅವರ ಜನರೇ ಇವತ್ತು ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಕಿ ನೌಕರಿ 80 ಲಾಖ ರೂಪಾಯಿ ಮಿಲ್ ಜಾಯಿಗಿ. ಇವತ್ತು ಒಬ್ಬ ಸಬ್ ಇನ್ಸ್ಪೆಕ್ಟರ್ ನೌಕರಿ 80 ಲಕ್ಷಕ್ಕೆ ಹರಾಜ್ ಹಾಕಿದ್ದಾರೆ ಇವರು. ತೋ ಭಾಯಿ ಅವ್ರ ಬಹನೋ
भारत जोड़ो यात्रा तीन मुद्दों के लिए की गई है। अन्न तमंदिरे ताइंदिरे यो तो भारत जोड़ो यात्रे मूर विषय भारत जोड़ो यात्रा सबसे पहले भारत को जोड़ने के लिए नफरत और हिंसा को मिटाने के लिए मत मोदलने इडी भारत ना जोड़ोस्कर मत इतना असूय द्वेष अलियोदर इवत भारत जोड़ो माता जो बसवना जी की विचारधारा थी नारायण गुरु जी की विचारधारा थी अंबेडकर जी की विचारधारा थी याद बसवण्णन विचारधारे अंबेडकर विचारधारे नारायण गुरु विचारधारे उसी विचारधारा पे ये भारत जोड़ो यात्रा चल रही है। आ वंदु विचारधारे गोस्कर भारत जोड़ो यात्रे मारता इदीवि। इसका दूसरा लक्ष्य इदु एरडने गुरी बीजेपी की सरकार को बताना नरेंद्र मोदी जी को बताना बीजेपी सरकार वन्नु नावु तोरिसबेकागिदे नरेंद्र मोदी अवरिगे तोरिसबेकागिदे कि उन्होंने जो रोजगार देने का वायदा किया था हर साल 2 करोड़ युवाओं को रोजगार देने का वायदा किया था उस वायदे को पूरा करें और तोरिसबेकागिदे एनु ई देशद युवकरिगे प्रति वर्ष 2 कोटि नौकरियन्न कोड्तीवि अंत वाग्दान माडिद्रु अदन्न माडबेकु अंतकंतद्दु अवरिगे एच्चरिकेयन्न कोडबेकागिदे मैं नहीं कह रहा हूं ये हिंदुस्तान का हर युवा कह रहा है इदु नानु हेळ्ता इल्ल इडी देशद युवकरु हेळ्ता इद्दारे। और तीसरा मुद्दा मत मूरने वंदु नम्म जो महंगाई बढ़ती जा रही है ईग नम्म देशदल्लि इवत्तु पदार्थगळ इवत्तु एनु रेट जास्ति आग्ता इदे गैस सिलेंडर 400 रुपए का होता था आज 1000 रुपए का है इवत्तु गैस सिलेंडर नम्म सरकार इद्दाग 400 रुपए इत्तु इवत्तु 1000 रुपए आगिदे पेट्रोल और डीजल की कीमत बढ़ती जा रही है रुकती नहीं है इवत्तु पेट्रोल मत्तु डीजल दरगळु मेले एर्तने इदावे निल्ता इल्ल अदु इंटरनेशनल मार्केट में तेल का दाम कम हो ज्यादा हिंदुस्तान में पेट्रोल डीजल का दाम बढ़ता ही जाएगा इवत्तु अंतरराष्ट्रीय मार्केट नल्लि इवत्तु डीजल पेट्रोल दर कम्मी आगलि जास्ति आगलि आदरे नम्म देशदल्लि मात्र डीजल पेट्रोल दर एर्तने इर्तदे इसीलिए हमने कन्याकुमारी से कश्मीर तक भारत जोड़ो यात्रा शुरू की अदर ना कन्याकुमारी कश्मीर वरेगे भारत जोड़ो यात्रा प्रारंभ माड़ी दीवी। थोड़ा सा मैं अब आपके बारे में बोलना चाहता हूँ स्वल्प विषय निम्न बेलिके नान इच्छा पड़ता है ये जो 371J है ये किसने करवाया ये आर्टिकल 371J इधर यार मार्द्रु भाई और बहनों वाजपेयी जी और अडवाणी जी ने 371J को मना किया था अनतमंदिरे ताएंदिरे इवत्तु वाजपेयी अवरु एल्के आडवाणी अवरु आर्टिकल 371J माडक आगोदिल्ल अंत हेळिद्रु उन्होंने बीजेपी ने कहा था कि ये करा नहीं जा सकता हम नहीं करने वाले और हेळिद्रु इदु आर्टिकल 371J माडक आगोदिल्ल नाव माडोदिल्ल अंत हेळिद्रु कांग्रेस पार्टी ने हमने आपसे वायदा किया और वायदा हमने पूरा करके दिखाया नाउ ये नो न मात कोट्टिद्वि आर्टिकल 371J मार्ती अंत मात कोट्टिद्वि आ मातन्न उळिसिकोंडिद्वि आर्टिकल 371J माडिद्वि ये भाई और बहनों ये छोटी बात नहीं है अण तम्मंदिरे तायंदिरे इदु सण्ण विषय अल्ल इदु 40,000 सरकारी नौकरियां आपको मिली 40,000 ನಮಗೆ ಸರ್ಕಾರಿ ಹುದ್ದೆಗಳು ಇವತ್ತು ನಮ್ಮ ಯುವಕರಿಗೆ ಸಿಕ್ಕಿವೆ ಈ ಆರ್ಟಿಕಲ್ 371J ಇಂದ ಲಾಖೋ ಯುವಾವೋ ಕೋ ಅಡ್ಮಿಷನ್ ಮಿಲಾ ಇವತ್ತು ಲಕ್ಷಾಂತರ ಯುವಕರಿಗೆ ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜುಗಳಲ್ಲಿ ಇವತ್ತು ಅಡ್ಮಿಷನ್ ಸಿಕ್ಕಿದೆ ಮೆಡಿಕಲ್ ಕಾಲೇಜಸ್ ಮೇ ಇಂಜಿನಿಯರಿಂಗ್ ಕಾಲೇಜಸ್ ಮೇ ಪ್ರೊಫೆಷನಲ್ ಕೋರ್ಸಸ್ ಮೇ ಇವತ್ತು ಮೆಡಿಕಲ್ ಕಾಲೇಜುಗಳಲ್ಲಿ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಮತ್ತು ಪ್ರೊಫೆಷನಲ್ ಕೋರ್ಸಸ್ಗಳಲ್ಲಿ ನಮ್ಮ ಯುವಕರಿಗೆ ಆದ್ಯತೆ ಮೇಲೆಗೆ ಇವತ್ತು ಅಡ್ಮಿಷನ್ ಅನ್ನು ಸಿಕ್ಕಿದೆ ಔರ್ ಆಪ್ಕೆ ಇನ್ಫ್ರಾಸ್ಟ್ರಕ್ಚರ್ ಸರ್ಕೋ ಪೇ 10,000 करोड़ रुपए आपको दिया गया इवत्तु निम्म ई भागद मूलभूत सौकर्यगळिगे इवत्तु 10,000 कोटि इवत्तु आर्टिकल 371J अडियल्लि नम्म सरकार कोट्टित्तु ये फरक है हम में उनमें हम कुछ कह देते हैं
फिर हम करके दिखाते हैं। इधे व्यत्यास इधे नमगू अवरीगू ನಾವು ಏನ್ ಹೇಳ್ತೀವಿ ಅದನ್ನ ಮಾಡ್ತೀವಿ ನುಡಿದಂತೆ ನಡೆದಿರ್ತಕ್ಕಂತ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಅವರು ಈ ಮಾತು ಬಸವನಾಜಿ ಸಿಕ್ಕೇತೆ ಈ ಮಾತನ್ನ ಇವತ್ತು ನುಡಿದಂತೆ ನಡೀತಕ್ಕಂಥದನ್ನ ನಾವು ಬಸವಣ್ಣನವರಿಂದ ಕಲ್ತಿದೀವಿ ಉನ್ನೇ ಕಹಾ ಥಾ ಜೋ ಕಹತೆ ಹೋ ಉಸೆ ಕರ್ಕೆ ದಿಖಾವ್ ಅವ್ರು ಹೇಳಿದ್ರು ಬಸವಣ್ಣನವರು ಹೇಳಿದ್ರು ಯಾವ ನುಡಿದಂತೆ ನಡಿ ಅಂತ ಹೇಳಿದ್ರು ಆ ರೀತಿ ನಾವು ಮಾಡ್ತಾ ಇದೀವಿ ಯಾತ್ರಾ ಮೇ आपने हमें अपनी पूरी शक्ति दी ಈ ಯಾತ್ರೆಯಲ್ಲಿ ನಿಮ್ಮ ಸಂಪೂರ್ಣವಾದ ಶಕ್ತಿಯನ್ನು ನನಗೆ ನೀವು ಕೊಟ್ಟಿದ್ದೀರಿ देखो पुलिस वाले मुस्कुरा रहे हैं ನೋಡಿ ನಮ್ಮ ಯುವತಿ ಇಲ್ಲಿರತಕ್ಕಂತ ಪೊಲೀಸ್ ನವರು ಕೂಡ ನಗ್ತಾ ಇದ್ದಾರೆ ಇನ್ನೊನೇ ಭೀ ಖೂಬ್ ಮದದ್ ಕಿ ಇವರು ಕೂಡ ಬಹಳ ಸಹಾಯ ಮಾಡಿದ್ದಾರೆ ಧಕ್ಕೆ ಖಾಯೆ ಬಹಳಷ್ಟು ಧಕ್ಕೆಗಳನ್ನು ತಿಂದಿದ್ದಾರೆ ತೋ ಆಪ್ನೆ ಅಪ್ನಾ ಪೂರಾ ಪ್ಯಾರ್ ಅಪ್ನಿ ಪೂರಿ ಶಕ್ತಿ इस यात्रा को और भारत को जोड़ने में दी इवत्तु निम्म संपूर्ण शक्ति निम्म विश्वास निम्म प्रीति ई भारत जोड़ो यात्रेयल्लि नीवेल्ल कोट्टिद्दीरि पूरा का पूरा दम आपने भारत को जोड़ने में लगाया है इवत्तु निम्म संपूर्ण शक्ति नीवु ई भारत जोड़ो यात्रेयल्लि नीवु अदरल्लि पाल्गोंडिद्दीरि आप सब हिंसा और नफरत के खिलाफ खड़े हुए नीवेल्लरू एनु द्वेष मत्तु असूये ಮತ್ತು ಹಿಂಸಾಚಾರದ ವಿರುದ್ಧ ನೀವು ನಿಂತಿದ್ದೀರಿ ಯೇ ಛೋಟಿ ಬಾತ್ ನಹೀ ಹೈ ಇದು ಸಾಮಾನ್ಯ ಇವತ್ತು ಸಾಮಾನ್ಯ ವಿಷಯ ಅಲ್ಲ ಇದು ಯೇ ಬಹುತ್ ಬಡಿ ಬಾತ್ ಹೈ ಇದು ಬಹಳ ದೊಡ್ಡ ವಿಷಯ ಆಪ್ನೆ ಹಿಂದೂಸ್ತಾನ್ ಕೆ ಝಂಡೆ ಕೋ ಊಂಚಾ ಉಠಾಯ ಹೈ ಇವತ್ತು ನಮ್ಮ ದೇಶದ ಧ್ವಜವನ್ನ ಇವತ್ತು ಮೇಲೆತ್ತಿದ್ದೀರಿ ನೀವೆಲ್ಲ ಔರ್ ಉಸ್ ಝಂಡೆ ಕಿ ಆಪ್ನೆ ರಕ್ಷಾ ಕಿ ಹೈ ಇವತ್ತು ಈ ಒಂದು ನಮ್ಮ ಭಾರತ ದೇಶ ಧ್ವಜದ ರಕ್ಷಣೆಯನ್ನ ಮಾಡಿದ್ದೀರಿ ನೀವು ಜೋ ಭಾರತ್ ಮೇ ನಫರತ್ ಫೈಲಾತಾ ಹೈ हिंसा फैलाता है वो झंडे पे आक्रमण करता है यो तो नम देश यार द्वेष यार हिंसाचार मातरे और नम देश ध्वज मेले आक्रमण माता अंत अंदकती ना 3500 किलोमीटर चलना आसान काम नहीं होता है 3500 किलोमीटर नडीतकंतद्दु इदु सामान्यवागिरतकंत मातल्ल मगर अजीब सी बात होती है आमतौर से जब व्यक्ति सुबह उठता है तो जब वो पहले कदम लेता है वो कदम आसान होते हैं ಯಾವಾಗಾ ಇದು ಒಂದು ಸಾಮಾನ್ಯ ಮಾತಲ್ಲ ಯಾವ ಮನುಷ್ಯ ಮೊದಲು ಎದ್ದ ತಕ್ಷಣ ಮೊದಲನೇ ಹೆಜ್ಜೆಯನ್ನು ಇಡ್ತಾನಲ್ಲ ಅದು ಬಹಳ ಸುಲಭ ಆಗ್ತದೆ ಔರ್ ಶಾಮ್ ಕೋ ಜೋ ಕದಮ್ ಹೋತೆ ವೋ ಥೋಡೆ ಮುಷ್ಕಿಲ್ ಹೋತೆ ಥಕ್ ಜಾತಾ ಹೈ ಆದ್ಮಿ ಯಾವಾಗ ಸಾಯಂಕಾಲ ನಾವು ಯಾತ್ರೆಯನ್ನು ಮುಗಿಸ್ತೀವಿ ಆವಾಗ ನಾವೆಲ್ಲರೂ ಸ್ವಲ್ಪ ದಣಿವ ಆಗ್ತದೆ ಇಸ್ ಯಾತ್ರಾ ಪೇ ಉಲ್ಟಾ ಹೋ ರಹಾ ಹೈ इस यात्रा इधर विपरीत आगता है उल्टा आगता है जो शाम के कदम होते हैं वो आसान हो जाते हैं यार हज्जे नमगे बड़ा सुलभ आगता है क्यों क्योंकि मैं अपनी शक्ति से नहीं चल रहा हूँ याकंद्रे इदु नन्न शक्ति इंद नानु नडीता इल्ला मैं आपकी शक्ति से चल रहा हूँ ना निम्म शक्ति निम्म प्रेरणा इंद नडीता इदीनि आप मेरी मदद कर रहे हो और आप मुझे पीछे से धकेल रहे हो ನೀವು ನನಗೆ ಸಹಾಯ ಮಾಡ್ತಾ ಇದ್ದೀರಿ ನೀವು ನಿನ್ನ ಹಿಂದಿನಿಂದ ನನಗೆ ಮುನ್ನಡಿಲಿಕ್ಕೆ ಪ್ರೇರಣೆ ಕೊಡ್ತಾ ಇದ್ದೀರಿ ತೋ ಇಸ್ ಮದದ್ ಕೆ ಲಿಯೆ ಇಸ್ ಪ್ಯಾರ್ ಕೆ ಲಿಯೆ ಮೈನ್ ಆಪ್ ಸಬ್ ಕೋ ದಿಲ್ ಸೇ ಧನ್ಯವಾದ್ ಕರ್ನಾ ಚಾಹ್ತಾ ಹೂನ್ ಈ ಒಂದು ಸಹಾಯಗೋಸ್ಕರ ಈ ಒಂದು ಪ್ರೀತಿಗೋಸ್ಕರ ನಾನು ಹೃದಯದ ಅಂತರಾಳದಿಂದ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಧನ್ಯವಾದ ಜೈ ಹಿಂದ್ ಥ್ಯಾಂಕ್ ಯು ಧನ್ಯವಾದ ಎಲ್ಲರಿಗೂ ಬೆಳಗ್ಗೆ 6 ಗಂಟೆಗೆ ಪಾದಯಾತ್ರೆ ಆಗ್ತದೆ ದಯವಿಟ್ಟು ಎಲ್ಲರೂ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕು ಧನ್ಯವಾದಗಳು